ರೆಸ್ಪಾನ್ಸ್ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ನಿಮ್ಗೆ ಅದು ಏನು ಗ್ಯಾರಂಟಿ ಯೋಜನೆಗಳು? ತಾತ್ಕಾಲಿಕವಾದಂಥದ್ದು ಭಾಳ ಮುಖ್ಯವಾಗಿರುವಂಥದ್ದು, ರಾಜ್ಯದ ಅಭಿವೃದ್ಧಿ ಭಾಳ ಮುಖ್ಯ. ನೀರಾವರಿ ಯೋಜನೆಗಳು ಸಂಪೂರ್ಣ ಸ್ಥಗಿತ ಆಗಿದೆ, ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣ ಸ್ಥಗಿತ ಆಗಿದೆ. ರಾಜ್ಯದ ಯಾವುದೇ ಭಾಗದಲ್ಲಿ 1 ಕಿಲೋಮೀಟರ್ ರಸ್ತೆ ಹೊಸದಾಗಿ ಪ್ರಾರಂಭ ಮಾಡಿಲ್ಲ. ಹೀಗಾಗಿ ಬರೀ ಗ್ಯಾರಂಟಿ ಬಗ್ಗೆನೇ ಮಾತಾಡ್ತೇವೆ ಹೊರತು ಅಭಿವೃದ್ಧಿ ಕಾರ್ಯವನ್ನು ಸಂಪೂರ್ಣ ಸ್ಥಗಿತ ಮಾಡುವಂಥ ಈ ಸಂದರ್ಭದಲ್ಲಿ ನಾವು ಹೋರಾಟ ಮಾಡುವಂಥ ಅನಿವಾರ್ಯ. ಚುನಾವಣೆ ಆ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಜನನು ಎಲ್ಲವನ್ನೂ ಮರ್ತಿದ್ದಾರೆ. ಈಗ ಮಾಡಬೇಕಾಗಿರುವಂಥದ್ದು ಮುಂದೆ ಮಾಡುವಂಥ ಅಭಿವೃದ್ಧಿ ಕಾರ್ಯಗಳು, ನೀರಾವರಿ ಯೋಜನೆಗೆ ಆದ್ಯತೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಗಮನ ಕೊಡುವಂಥದ್ದು ಈ ಕೆಲಸವನ್ನು ಒಟ್ಟಾಗಿ ಸೇರ್ ಮಾಡ್ತಾರೆ. ನಂತರ ಎಲ್ಲಾದರೂ ಹೋಗೋದು ಶ್ರೀನಿವಾಸಪುರ ಏನಾದರೂ ವಿಸಿಟ್ ಇದೆಯಾ? ಇವತ್ತು ಎಲ್ಲೂ ಬೇರೆ ಕಡೆ ಹೋಗಲ್ಲ, ದೇವರ ದರ್ಶನ ಮಾಡಿ. ಇವತ್ತು ಶಿವಮೊಗ್ಗ ಬೆಂಗಳೂರಿನಲ್ಲಿ ಮೋದಿಜಿಯವರ ಜನ್ಮದಿನ, ಅದರಿಂದ ಬೇರೆ ಬೇರೆ ಕಾರ್ಯಕ್ರಮಗಳಿದೆ, ಅದರಿಂದ ಬೇರೆ ಎಲ್ಲೂ ಹೋಗೋದಿಲ್ಲ. ದೇವರ ದರ್ಶನ ಪಡೆದು ತಕ್ಷಣ ವಾಪಸ್ಸು ಇಲ್ಲ, ನಾವಿನ್ನು ಬೇರೆ ಎಲ್ಲೂ ಹೋಗೋದು. ಧನ್ಯವಾದ.